ಶಿವಾಯ. ಸರ್ವರಿಗೂ ಅನಂತ ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾ ನಗರ ಸರ್ಕಲ್, ಬೆಂಗಳೂರು, APMC ಎದುರುಗಡೆ, ಈಶ್ವರ ನಗರ, ಹುಬ್ಬಳ್ಳಿ. ಆತ್ಮೀಯರೇ, ಕೆಮ್ಮು, ಕಫ, ಆಮೇಲೆ ಕೋಲ್ಡ್ ಅಲರ್ಜಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು ಏನು ಅಂಥೇಳಿದ್ರೆ, ಹೆಚ್ಚು ಕೆಮ್ಮು ಬರ್ತಾಯಿದೆ, ಉಸಿರು ಕಟ್ಕೊತಾ ಇದೆ, ಉಸಿರು ಬಿಗದಂಗೆ ಆಗ್ತಾಯಿದೆ ಅಂಥೇಳಿದ್ರೆ ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೀಲಗಿರಿ ಎಣ್ಣೆ ಇರ್ತಲ್ವ, ಆ ನೀಲಗಿರಿ ಎಣ್ಣೆಯನ್ನು ಒಂದು ಬಟ್ಟೆಗೆ ಸವರ್ಕೊಳ್ಬೇಕು ಪೂರ್ತಿಯಾಗಿ. ಅದರ ಒಳಗಡೆ ಅಜ್ವಾಯಿನ ಮತ್ತು ಲವಂಗ, ಅದರ ಜೊತೆಗೆ ಒಣಶುಂಠಿ ಪೌಡ್ರ್ ಮಾಡಿ ಹಾಕ್ಕೋಬೇಕು. ಅದನ್ನು ಈ ರೀತಿಯಾಗಿ ಸುರುಳಿ ಮಾಡಿ ಮೂಗಿಗೆ ಹಿಂಗೆ ಹಿಡಿದು ಅಂತ ಈ ರೀತಿ ಮೂಸಿದ್ರೆ ಆ ಒಂದು ವಾಸನೆಯನ್ನು ತೆಗೆದುಕೊಂಡ್ರೆ ಎಷ್ಟೇ ನಿಮಗೆ ಬ್ರೀದಿಂಗಲ್ಲಿ ತೊಂದರೆ ಆದರೂ ಕೂಡ ತಕ್ಷಣ ರಿಲೀಫ್ ಸಿಗ್ತದೆ. ಉಸಿರಾಟ ತೊಂದರೆ ವಾಸಿ ಆಯಿತು. ಅದರ ಜೊತೆಗೆ ನೀರಿನ ಸ್ಟೀಮನ್ನು ಕೂಡ ತೆಗೆದುಕೊಳ್ಬೇಕು. ಇದರಿಂದನೂ ಕೂಡ ಉಸಿರಾಟ ತೊಂದರೆ ವಾಸಿ ಆಗುತ್ತೆ. ಇನ್ನು ವಿಪರೀತ ಒಣ ಕೆಮ್ಮು ಇರ್ತದೆ ಕೆಲವು ಜನರಿಗೆ. ಕಫದ ಕೆಮ್ಮು ಬೇರೆ, ಒಣ ಕೆಮ್ಮು ಬೇರೆ, ಬರೀ ಕೆಮ್ಮು ಬರ್ತಾ ಇರ್ತದೆ, ಉಗುಳು ಗಂಟ್ಲಿಗೆ ಅಂಟ್ಕೊಳ್ತಾ ಇರ್ತದೆ. ಅದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ, ಶ್ರೀಗಂಧ ಇರ್ತದೆ ನೋಡಿ, ಆ ಶ್ರೀಗಂಧವನ್ನು ನೀವು ಮಜ್ಜಿಗೆ ಜೊತೆಗೆ ಸೇವನೆ ಮಾಡೋದ್ರಿಂದ ಒಣ ಕೆಮ್ಮು ನಿಂತೋಗ್ಬಿಡ್ತದೆ. ಶ್ರೀಗಂಧವನ್ನು ಮಜ್ಜಿಗೆ ಜೊತೆಗೆ ಸೇವನೆ ಮಾಡೋದ್ರಿಂದ. ಇನ್ನು ಕಫ ಇರ್ತದೆ, ಭಯಂಕರ ಕಫ ಇರ್ತದೆ, ಕಟ್ಕೊಂಡಿರ್ತದೆ, ಅಂತಹ ಕೆಮ್ಮೇನಾದರೂ ಇದ್ದರೆ ನೀವು ಒಂದು 2 ಲವಂಗ, 1 ವಿಳೆದೆಲೆ, 2 ಲವಂಗ, 1 ವಿಳೆದೆಲೆ, ಆಮೇಲೆ 1 ಕಾಳುಮೆಣಸು, ಇಷ್ಟನ್ನು ಸೇರಿಸಿ ಚೆನ್ನಾಗಿ ಅಗ್ದು ನಿಧಾನವಾಗಿ ರಸ ನುಂಗಿದರೆ ಕೇವಲ ಒಂದೇ ವಾರದಲ್ಲಿ ನಿಮಗೆ ಕೆಮ್ಮು, ಕಫ, ಅಲರ್ಜಿಗಳು ದೂರ ಆಗ್ತವೆ. ಆಮೇಲೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾಗಿ ವಿಪರೀತವಾಗಿ ಅಸಿಡಿಟಿ ಉಂಟಾಗಿ ಅದರಲ್ಲಿ ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿ, ಜ್ವರ ಎಲ್ಲ ಬಂದಿದ್ದರೆ ನೀವು ದೊಡ್ಡಪತ್ರೆ ಎಲೆ, 2 ದೊಡ್ಡಪತ್ರೆ ಎಲೆ, 1 ವಿಳೆದೆಲೆ, ಆಮೇಲೆ ಒಂದು ಅರ್ಧ ಇಂಚು ಅರಶಿನ, ವಿಳೆದೆಲೆ, ದೊಡ್ಡಪತ್ರೆ, ಅರಶಿನ, ಒಂದು 4 ತುಳಸಿ ಎಲೆ, ಆಮೇಲೆ 1 ಸ್ಪೂನು ಜೇನು, ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಅಗದೋಗಿ ತಿಂದರೆ ಜ್ವರನೂ ಹೋಗ್ತದೆ, ಕೆಮ್ಮು ಹೋಗ್ತದೆ, ಕಫದ ಅಲರ್ಜಿಗಳು ಹೋಗ್ತವೆ. ಇವಿಷ್ಟು ಕೆಮ್ಮು, ಕಫ, ಜ್ವರದ ಅಲರ್ಜಿಗಿರ್ತಕ್ಕಂಥ ಮನೆಮದ್ದುಗಳು. ಆತ್ಮೀಯರೇ, ಈ ರೀತಿ ಸಮಸ್ಯೆಗಳಿಗೆ ನೀವು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಶರೀರದಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಇದು ಮುಂದೆ ದೊಡ್ಡ ತೊಂದರೆ ಕೊಡ್ತದೆ ನಿಮಗೆ. ಅದಕ್ಕೆ ಚಿಕ್ಕ ಪುಟ್ಟವಕ್ಕೆಲ್ಲ ನೀವು ಡಾಕ್ಟರ್ ಹತ್ರ ಹೋಗ್ತಕ್ಕಂಥದ್ದನ್ನು ಬಿಟ್ಬಿಡಿ. ಈ ಮನೆಮದ್ದುಗಳನ್ನ ಮಾಡ್ಕೊಳ್ಳಿ, 1-2 ದಿವಸಕ್ಕೇ ಸರಿ ಆಗ್ತದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಎಲ್ಲೂ ಗುಣ ಆಗದಿರ್ತಕ್ಕಂಥ ಕಠಿಣ ಕಾಯಿಲೆಗಳಿಗೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಇದೆ, ಪರಿಹಾರ ಇದೆ. ಆಸಕ್ತಿ ಇದ್ದರೆ ಸಂಪರ್ಕ ಮಾಡಿ. ಚಿಕಿತ್ಸೆಯ ತರಬೇತಿಯನ್ನು ಕೊಡ್ತೇವೆ, ಪಂಚಕರ್ಮ ಸರ್ಟಿಫಿಕೇಟನ್ನು ಕೊಡ್ತೇವೆ. ನಿಮ್ಮ ಮಕ್ಕಳಿಗೆ ಏನಾದರೂ ಆಸಕ್ತಿ ಇದ್ದರೆ ಈ ಒಂದು ಕೋರ್ಸ್ಗಳಿಗೆ ಸೇರಿಸ್ಬೋದು. 6 ತಿಂಗಳಾದಮೇಲೆ ಕೆಲಸ ಸಿಗುತ್ತೆ. ಇನ್ನೊಂದು ನಮ್ಮದು ಶ್ರೀಗಂಗಾ ಯೂಟ್ಯೂಬ್ ಚಾನಲ್ ಇದೆ ಯೋಗದ್ದು, ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೊಳ್ಳೆ ಮಾಹಿತಿಗಳ ಹೊಂದಿರತಕ್ಕಂಥ ವಿಡಿಯೋಗಳು ಸಿಗ್ತವೆ. ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿಗಳು.